ಈಶ್ವರಪ್ಪ ಅಂತ ಒಬ್ಬ ಪೆದ್ದ ಇದ್ದಾನೆ ಇಲ್ಲಿ ಮಂತ್ರಿ ಆಗಿದ್ದ. ಅವನ್ಸರಿ ನಾವು ಕೆಂಪು ಕೋಟೆ ಮೇಲೆ ಒಂದು ದಿನ ಭಗವಾನ್ ಧ್ವಜ ಆರಿಸೇ ಆರಿಸ್ತೀವಿ ಅಂತ ಹೇಳ್ತಾನೆ ಗಿರಾಕಿ. ಈ ಧ್ವಜದ ಬದಲು ರಾಷ್ಟ್ರ ಧ್ವಜದ ಬದಲು ಭಗವಾನ್ ಧ್ವಜ. 52 ವರ್ಷ ಆರ್ ಎಸ್ ಎಸ್ ಕಚೇರಿ ಮೇಲೆ ಆರಿಸಿದಿಲ್ಲ ನಮ್ಮ ರಾಷ್ಟ್ರ ಧ್ವಜ. 52 ವರ್ಷಗಳ ಕಾಲ ಇವೆಂತ ಡೂಂಗಿಗಳು ಅಂತ ಗೊತ್ತಾಯ್ತಾ ಇಲ್ಲ. ನಾವು ಕೆಲವರು ನೀವಲ್ಲ ಪಾಪ, ಕೆಲವರು ಏನ್ ಮಾಡ್ತಾರೆ, ಯಾರು ಈ ಬಿಜೆಪಿಗೆ ನಮ್ಗೆ ವಿರುದ್ಧವಾಗಿರ್ತಕ್ಕಂಥ ಜನರ ಜೊತೆ ಹೋಗಿ ಸೇರ್ಕತೀವಲ್ಲ. ಸ್ವಾಭಿಮಾನ, ರಮೇಶ್ ಕುಮಾರ್ ಹೇಳಿದ್ರು ಸ್ವಾಭಿಮಾನ, ಇದು ಸ್ವಾಭಿಮಾನನ ಇದು ನಮ್ ವಿರುದ್ಧ ಜೊತೆ ಸೇರ್ಕೊಳ್ಳೋದು ಅಧಿಕಾರಕ್ಕೋಸ್ಕರ ಸ್ವಾರ್ಥಕ್ಕೋಸ್ಕರ. ನಾವು ಯಾರ್ಯಾರು ಅಂಬೇಡ್ಕರ್ ಪರವಾಗಿದ್ದೀವಿ, ಸಂವಿಧಾನದ ಪರವಾಗಿದ್ದೀವಿ, ನಾವು ಯಾರು ಸಂವಿಧಾನಕ್ಕೆ ವಿರುದ್ಧವಾಗಿದ್ದಾರೆ ಅವ್ರನ್ನ ಕಿತ್ತೆಸಿತಕ್ಕಂಥ ಶಪಥವನ್ನ ಪ್ರತಿಜ್ಞೆಯನ್ನ ನಾವು ಮಾಡಬೇಕು. ಇದೇ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಸಲ್ಲಿಸ್ತಕ್ಕಂಥ ಗೌರವ. ಗೊತ್ತಾಯ್ತಲ್ಲ, ನಾನು ಹೆಚ್ಚು ಭಾಷಣ ಮಾಡಕ್ ಹೋಗಲ್ಲ. ನಾವು ಈ ತರ ತಿಳ್ಕೋಬೇಕು ಅಂಬೇಡ್ಕರ್ ಏನ್ ಹೇಳಿದ್ದಾರೆ. ಅಂಬೇಡ್ಕರ್ ಯಾವತ್ತಾದರೂ ಕೂಡ ಈ ಕೋಮುವಾದಿಗಳ ಜೊತೆ ಕೈ ಜೋಡಿಸಿದ್ರ? ಏನ್ ಹೇಳಿದ್ರು ಅಂಬೇಡ್ಕರ್ ಅವರು ನಿಮಗೆ ಗೊತ್ತಾ? ನಾನು ಹುಟ್ಟದು ನನ್ನ ಕೈಲಿರಲಿಲ್ಲ, ಹಿಂದುವಾಗಿ ಹುಟ್ಟುಬಿಟ್ಟಿದ್ದೀನಪ್ಪ, ಆದರೆ ಹಿಂದುವಾಗಿ ಸಾಯ್ಲಾರೆ. ಯಾರು ಹೇಳಿದ್ದು ಇದನ್ನ? ಮತ್ತೆ ಇಷ್ಟಾದ್ಮೇಲೂ ನಾವು ಅವ್ರ ಜೊತೆ ಹೋಗ್ಬೇಕಾ? ಕೋಮುವಾದಿಗಳ ಜೊತೆ ಹೋಗ್ಬೇಕಾ? ಇವತ್ತೆಲ್ಲ ನೀವು ನೋಡಿ, ಯಾವುದು ರಾವು ಕಾಲ, ಗುಳಿಕ ಕಾಲ, ಯಮಗಂಡ ಕಾಲ ಎಲ್ಲ ಇಲ್ದೇನೆ ಮದುವೆ ಮಾಡಿದ್ದೀವಿ. ವಿಶ್ವಮಾನವ ಕುವೆಂಪು ಅವರು ವಿಶ್ವಮಾನವ ಸಂದೇಶವನ್ನು ಈ ದೇಶಕ್ಕೆ ಕೊಟ್ಟರು. ಏನ್ ಹೇಳಿದ್ರು ಅವರು? ಸರ್ವ ಜನಾಂಗದ ಶಾಂತಿಯ ತೋಟ ಆಗಬೇಕು ಅಂತ ಹೇಳಿದ್ರು ಅಲ್ವಾ? ಸರ್ವ ಜನಾಂಗದ ಶಾಂತಿಯ ತೋಟ ಅದ್ ಮಾಡ್ತಾ ಇದ್ದಾರೆ ಈಗ ಇವರು. ಸರ್ವ ಜನಾಂಗದ ಶಾಂತಿಯ ತೋಟ ಮಾಡ್ತಾ ಇದ್ದಾರೆ ಅಂದ್ರೆ ಸಾಮರಸ್ಯ ಇದೆ ಇವತ್ತು ಸಮಾಜದಲ್ಲಿ. ದಲಿತರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ ರಕ್ಷಣೆ ಇದೆಯಾ? ಯಾರಿಗೆ ಸಮಾನತೆಯಲ್ಲಿ ನಂಬಿಕೆ ಇಲ್ಲ, ಯಾರಿಗೆ ಸಮಾನ ಅವಕಾಶಗಳಲ್ಲಿ ನಂಬಿಕೆ ಇಲ್ಲ, ಅವ್ರು ಯಾರು ಕೂಡ ಈ ದೇಶದಲ್ಲಿ ಶಾಂತಿಯನ್ನ ಕಾಪಾಡಲಿಕ್ಕೆ ಸಾಧ್ಯ ಆಗಲ್ಲ. ಗೊತ್ತಾಯ್ತಾ? ನೀವಿನ್ ತಿಳ್ಕೋಬೇಕು, ಬರೀ ಅಂಬೇಡ್ಕರ್ ಅವರಿಗೆ ನಾವು ಗೌರವ ಸಲ್ಲಿಸಬೇಕು. ಏನ್ ಹೇಳಿದ್ರು ಅಂಬೇಡ್ಕರ್ ಅವರು? ಶೋಷಿತ ವರ್ಗದವರೆಲ್ಲ ವಿದ್ಯಾವಂತರಾಗ್ರಪ್ಪ, ಸಂಘಟಿತರಾಗಿ ಹೋರಾಟ ಮಾಡಿ ಅಂತ ಹೇಳಿದ್ರು ಅಲ್ಲ? ಏನ್ ಹೇಳಿದ್ರು? ನಿಮ್ಗೆ ಸ್ವಾಭಿಮಾನ ಬರಬೇಕಾದ್ರೆ ವಿದ್ಯಾವಂತರಾಗಿ ಸಂಘಟಿತರಾಗಿ ಹೋರಾಟ ಮಾಡಿ. ಅದಕ್ಕೆ 70ನೇ ಇಸವಿಯಲ್ಲಿ ಇವರೆಲ್ಲ ಪಾಪ ದಲಿತ ಸಂಘ ಸಮಿತಿಗಳು ಮಾಡ್ಕೊಂಡು ಕೃಷ್ಣಪ್ಪ, ದೇವನಂದ ಮಹದೇವ, ಸಿದ್ದಲಿಂಗಯ್ಯ ಇವರೆಲ್ಲ ಸೇರ್ಕೊಂಡು ದಲಿತ ಸಂಘ ಸಮಿತಿ ಮಾಡ್ಕೊಂಡು ಹೋರಾಟಗಳನ್ನು ಮಾಡ್ತಾ ಇದ್ದಾರೆ. ನಿಮ್ಮಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ, ನಿಮ್ಮನ್ನೆಲ್ಲ ಎಚ್ಚರಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ನೀವು ಜಾಗೃತರಾಗಬೇಕು, ನೀವೊಬ್ಬರೇ ಅಲ್ಲ, ಯಾರ್ಯಾರು ಶೋಷಿತರಾಗಿದ್ದಾರೆ, ಯಾರು ಅನ್ಯಾಯಕ್ಕೊಳಗಾಗಿದ್ದಾರೆ, ಯಾರು ಅಸಮಾನತೆಯ ನೋವನ್ನು ಅನುಭವಿಸಿದ್ದಾರೆ ಅವರೆಲ್ಲರೂ ಕೂಡ ಜಾಗೃತರಾಗ್ತಾರೆ. ಇದನ್ನೇ ಅಂಬೇಡ್ಕರ್ ಅವರು ಹೇಳಿದರು. ಕೊನೆಯ ಎಚ್ಚರಿಕೆ ಮಾತು ಏನು ಹೇಳಿದ್ದಾರೆ ಗೊತ್ತಾ ಅಂಬೇಡ್ಕರ್ ಅವರು? ನೋಡಪ್ಪ, ನಾನು ಸಾಮಾಜಿಕ ನ್ಯಾಯದ ರಥ ಎಳಕ ಬಂದಿದ್ದೀನಿ ಇಲ್ಲಿವರೆಗೆ, ನಿಮ್ಮ ಕೈಲಿ ಎಳೆಯದಾದ್ರೆ ಎಳೆಯದಿ ಮುಂದಕ್ಕೆ, ಹಿಂದಕ್ಕೆ ಮಾತ್ರ ತಳಿಬೇಡ್ರಪ್ಪ ಯಾವುದೋ ಮಾತು ಕೇಳ್ಕೊಂಡು ಅಂತ ಹೇಳಿ ಅಲ್ಲ ಬಿಜೆಪಿ ಅವ್ರು ಮಾತು ಕೇಳ್ಕೊಂಡು ಹಿಂದಕ್ಕೆ ತಳ್ಳಪ್ಪ.
ನಿಮ್ ಕಲಾಗ್ಲಿಲ್ಲ ಅಲ್ಲೇ ಬಿಡ್ಬಿಡಿ, ಯಾರು ಪುಣ್ಯಾತ್ಮರು ಬಂದು ಎಳಿತಾರೆ, ಎಳಿಯಕ್ಕಾದ್ರೆ ಎಳೀರಿ. ನೀವು ಎಳಿಬೇಕು ಬೇಡ, ಸಾಮಾಜಿಕ ನ್ಯಾಯದ ರಥ ಎಳಿಬೇಕು ಬೇಡ, ಆ ಎಳೆಯಕ್ಕೆ ಮನಸ್ಸು ಮಾಡಿ.